हाय फ्रेंड्स, वैविध्य चैनल के एल्लरिगू आत्मीय स्वागत। इवत्तु नानु हर्बल ड्रिंक अथवा कषायवन्नु तगोंबंदिदेने। ई बेसिगेयल्लि बिसि बिसियाद कषायवन्नु तगोंबंदिदीनि अंत योचने माडबेडि। कोरोना टाइम अल्लि इदु ओंदु इम्युनिटी बूस्टर आगि केलस माड्तदे हागू ನಮ್ಮ ಆರೋಗ್ಯವನ್ನು ಕಾಪಾಡೋದಕ್ಕೆ ಸಹಾಯವನ್ನು ಮಾಡ್ತದೆ। ಇದನ್ನು ಕೂಡ ಟೀ ಕಾಫಿ ಥರ ಖುಷಿಯಾಗಿ ಕುಡಿಬಹುದು। ಬನ್ನಿ ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ। ಹಾಗೆ ನಾನು ಒಂದು ಪ್ಯಾನ್ ಅನ್ನು ತಗೊಂಡು ಅದಕ್ಕೆ ನಾನು 1 ಕಪ್ ಕೊತ್ತಂಬರಿ ಬೀಜವನ್ನು ಹಾಕಿದ್ದೇನೆ, 1/2 ಕಪ್ ಜೀರಿಗೆಯನ್ನು ಹಾಕ್ತಾ ಇದ್ದೇನೆ। ಜೀರಿಗೆ ಜಾಸ್ತಿ ಬೇಕಿದ್ರೆ ನೀವು ಹಾಕೊಳ್ಳಬಹುದು। ಹಾಗೆ ಮೆಂತೆ 2 ಚಮಚ ಹಾಕ್ತಾ ಇದ್ದೇನೆ। ಮೆಂತೆ ಕಹಿಯಾದರೂ ಕೂಡ ಈ ಕಷಾಯದಲ್ಲಿ ತುಂಬಾ ಚೆನ್ನಾಗಿರ್ತದೆ, ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು। ಹಾಗೆ ನಾನು 2 ಚಮಚ ಪೆಪ್ಪರ್ ಅನ್ನು ಹಾಕ್ತಾ ಇದ್ದೇನೆ। ಬ್ಲ್ಯಾಕ್ ಪೆಪ್ಪರ್ ಮತ್ತು ವೈಟ್ ಪೆಪ್ಪರ್ ಅನ್ನು ಸೇರಿಸಿ ಹಾಕಿದ್ದೇನೆ, ನೀವು ಯಾವುದು ಕೂಡ ಹಾಕೊಳ್ಳಬಹುದು। ಹಾಗೆ 4 ಚಮಚ ಬಡೆ ಸೊಪ್ಪನ್ನು ಹಾಕ್ತಾ ಇದ್ದೇನೆ। ಹಾಗೆ ನಾವು ಚಕ್ಕೆ ಚೂರುಗಳನ್ನು ಹಾಕೊಳ್ಳೋಣ। ಹಾಗೆ ನಾನು ಒಂದು 3 ಹಿಪ್ಪಲಿಯನ್ನು ತಗೊಂಡಿದ್ದೇನೆ। ಹಿಪ್ಪಲಿ ಕೂಡ ಕಫ ಮತ್ತು ಕೆಮ್ಮನ್ನು ಕಮ್ಮಿ ಮಾಡೋದಕ್ಕೆ ತುಂಬ ಸಹಾಯ ಮಾಡ್ತದೆ। ಹಾಗೆ ಏಲಕ್ಕಿಯನ್ನು ತಗೊಂಡಿದ್ದೇನೆ। ಸಣ್ಣ ಚೂರು ಜಾಯಿಕಾಯಿಯನ್ನು ಕೂಡ ಹಾಕೊಳ್ಳೋಣ। ನಂತರ ನಾನು ಸ್ವಲ್ಪ ಲವಂಗ ಕೂಡ ಹಾಕ್ತಾ ಇದ್ದೇನೆ। ನಾನೀಗ ಅಮೃತ ಬಳ್ಳಿಯ ಡ್ರೈ ಪೌಡರ್ ಅನ್ನು ಹಾಕ್ತಾ ಇದ್ದೇನೆ। ಯಾವುದೇ ಆಯುರ್ವೇದಿಕ್ ಶಾಪ್ಗಳಲ್ಲಿ ನಿಮಗೆ ಸಿಗ್ತದೆ ಇದು। ಹಾಗೆ ನಿಮಗೆ ಫ್ರೆಶ್ ಅಮೃತ ಬಳ್ಳಿ ಸಿಕ್ಕಿದ್ರೆ ಅದನ್ನು ಕೂಡ ಹಾಕೊಳ್ಳಬಹುದು। ಇನ್ನು ನಾವು ಇಲ್ಲಿಯವರೆಗೆ ಯಾವ್ಯಾವ ವಸ್ತುಗಳನ್ನು ತಗೊಂಡಿದ್ದೇವೆ ಅಂತ ನೋಡೋಣ। ಕೊತ್ತಂಬರಿ, ಜೀರಿಗೆ, ಮೆಂತೆ, ಹಿಪ್ಪಲಿ, ಲವಂಗ, ಕಾಳುಮೆಣಸು, ಬಡೆಸೊಪ್ಪು, ಅಮೃತ ಬಳ್ಳಿ, ಏಲಕ್ಕಿ ಹಾಗೂ ದಾಲ್ಚಿನಿ, ಇವುಗಳನ್ನೆಲ್ಲ ಈಗ ನಾವು ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಹುರಿದಿಟ್ಕೊಳ್ಬೇಕು। ಹುರಿದು ತಣ್ಣಗಾದ ಮೇಲೆ ಪೌಡರ್ ಮಾಡ್ಕೊಳ್ಬೇಕಾಗ್ತದೆ। ಹಾಗೆ ನನ್ನ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದು ಮರಿಬೇಡಿ। ಹಾಗೆ ಒಣ ಶುಂಠಿ ಚೂರುಗಳನ್ನು 2 ಹಾಕ್ಕೊಳ್ತಾ ಇದ್ದೇನೆ ನಾನು। ಇವುಗಳನ್ನೆಲ್ಲ ಚೆನ್ನಾಗಿ ಹುರಿದು ನಾವು ತಣಿಲಿಕ್ಕೆ ಬಿಡೋಣ। ಟೀ ಕಾಫಿ ಕುಡಿದಾಗೆ ದಿನಕ್ಕೊಮ್ಮೆ ಈ ಕಷಾಯವನ್ನು ನೀವು ಕುಡಿದ್ರೆ ಯಾವುದೇ ರೀತಿ ಅಲರ್ಜಿಗಳು, ಥಂಡಿ, ಶೀತ, ಕೆಮ್ಮುಗಳು ಪದೇ ಪದೇ ಬರ್ತಾ ಇರ್ತದಲ್ಲ, ಅದು ಆದಷ್ಟು ಕಂಟ್ರೋಲ್ ಆಗೋದಕ್ಕೆ ಹೆಲ್ಪ್ ಮಾಡ್ತದೆ। ಈಗ ಇದು ಹುರಿದಾಗಿದೆ ಹಾಗೂ ತಣ್ಣದಾಗಿದೆ, ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ಳೋಣ। ಪೌಡರ್ ಕೂಡ ಮಾಡ್ಕೊಂಡು ಆಯಿತು। ಇದಕ್ಕೆ ನಾನು ಅರಿಶಿನವನ್ನು 2 ಚಮಚ ಸೇರಿಸ್ತಾ ಇದ್ದೇನೆ। ಒಳ್ಳೆ ಅರಿಶಿನ, ಆರ್ಗ್ಯಾನಿಕ್ ಅರಿಶಿನವನ್ನು ಸೇರಿಸ್ಕೊಂಡ್ರೆ ಒಳ್ಳೆಯದು। ಜೊತೆಗೆ ನಾನು ಜೇಷ್ಠ ಮದ್ದಿನ ಪೌಡರನ್ನು 2 ಚಮಚ ಸೇರಿಸ್ತಾ ಇದ್ದೇನೆ। ಇದು ಕೂಡ ಶೀತ, ಕಫ, ಕೆಮ್ಮನ್ನು ಕಡಿಮೆ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡ್ತದೆ। ಹಾಗೆ ಅಶ್ವಗಂಧ ಪೌಡರನ್ನು 2 ಚಮಚ ಇದಕ್ಕೆ ಹಾಕ್ತಾ ಇದ್ದೇನೆ। ಇದು ಕೂಡ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು। ಇವುಗಳೆಲ್ಲ ನಿಮಗೆ ಆಯುರ್ವೇದಿಕ್ ಶಾಪ್ಗಳಲ್ಲಿ ಆರಾಮಾಗಿ ಸಿಗ್ತದೆ। ಇದನ್ನೆಲ್ಲ ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ನಾವು ಹಾಕಿಟ್ಕೊಳ್ಳೋಣ। ಹಾಗೆ ನಾನು ಒಂದು ಪಾತ್ರೆಯಲ್ಲಿ 2 ಲೋಟ ನೀರನ್ನು ಹಾಕ್ಕೊಂಡು ಅದಕ್ಕೆ 1 ಚಮಚ ಈ ಕಷಾಯ ಪೌಡರನ್ನು ಹಾಕಿ ಕುದಿಸ್ತಾ ಇದ್ದೇನೆ। ಪೌಡರಿನ ರಸವೆಲ್ಲ ಚೆನ್ನಾಗಿ ಬಿಡಬೇಕು, ಜೊತೆಗೆ ಬೆಲ್ಲವನ್ನು ಕೂಡ ಹಾಕ್ತಾ ಇದ್ದೇನೆ, ಸರಿಯಾಗಿ ಕುದಿತಾ ಇದೆ ನೋಡಿ। ಈಗ ಇದಕ್ಕೆ ನಾವು ಹಾಲನ್ನು ಸೇರಿಸ್ಕೊಳ್ಳೋಣ। ಹಾಲನ್ನು ಸೇರಿಸ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅಂದರೆ ಹಾಗೆ ಸಹ ನೀವು ಕುಡಿಬಹುದು। ಈಗ ಇದನ್ನು ನಾವು ಶೋಧಿಸ್ಕೊಳ್ಳೋಣ। ಕೊರೋನಾ ಟೈಮಲ್ಲಿ ಈ ರೀತಿಯ ಕಷಾಯಗಳನ್ನು ಮನೆಯಲ್ಲೇ ಮಾಡ್ಕೊಂಡು ಕುಡಿಯೋದ್ರಿಂದ ನಮ್ಮ ರೋಗ ನಿರೋಧಕ ಶಕ್ತಿ ಅಥವಾ ಇಮ್ಯುನಿಟಿಯನ್ನು ಜಾಸ್ತಿ ಮಾಡ್ಕೊಳ್ಬೋದು। ಈಗ ರುಚಿಯಾದ, ಹೆಲ್ದಿ ಆದಂಥ ಕಷಾಯ ರೆಡಿ ಆಯಿತು। ಈ ಕಷಾಯ ಜೀರ್ಣಕ್ರಿಯೆ ಕೂಡ ತುಂಬ ಹೆಲ್ಪ್ ಮಾಡ್ತದೆ। ಹಾಗೆ ಸ್ಕೂಲಿಗೆ ಹೋಗುವ ಮಕ್ಕಳಿಗೆ ಈ ಕಷಾಯವನ್ನು ನೀವು ದಿನವೂ ಕೊಡ್ತಾ ಇದ್ದರೆ ಅವರ ಸಣ್ಣ ಪುಟ್ಟ ಕೆಮ್ಮು, ಕಫ ತೊಂದರೆಗಳು ಕೂಡ ಕಡಿಮೆ ಆಗೋದಕ್ಕೆ ಹೆಲ್ಪ್ ಮಾಡ್ತದೆ। ನೀವು ಕೂಡ ಈ ಕಷಾಯವನ್ನು ಮಾಡಿ ನೋಡಿ, ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಗಿದೆ ಅಂತ ತಿಳಿಸಿ। ರೆಸಿಪಿ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ। ಇನ್ನೊಮ್ಮೆ ಸಿಗೋಣ। ಥ್ಯಾಂಕ್ ಯು।